ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಬಾಹ್ಯ ಜಗತ್ತಿನ ಎಲ್ಲಾ ಮಾತಿನಿಂದ ದೂರ ಆಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ಮಾಡೋಣ. ನಾನು ಚೇತನ ಶಕ್ತಿ, ಆತ್ಮ ಜ್ಯೋತಿ, ಪ್ರಕೃತಿ ಅನ್ನುವ ಅಕಾಲ ಸಿಂಹಾಸನದಲ್ಲಿ ವಿರಾಜಮಾನನಾಗಿದ್ದೇನೆ. ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮ ಜ್ಯೋತಿ ನಾನು. ನಾನು ಆತ್ಮ. ಈ ದೇಹದ ಜಗತ್ತಿಗೆ ಕೇವಲ ಪಾತ್ರವನ್ನು ಮಾಡಲು ಬಂದಿದ್ದೇನೆ. ಈಗ ನಾನು ಪುನಃ ನನ್ನ ನಿಜ ಮನೆಗೆ ಹೋಗಬೇಕಾಗಿದೆ. ಆತ್ಮ ಜ್ಯೋತಿಯಾದ ನಾನು ದೇಹದ ಬಂಧನದಿಂದ ಮುಕ್ತ ಆಗಿ ದೇಹದ ಸಂಬಂಧಗಳನ್ನು ಮರೆತು ಜ್ಯೋತಿಯ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ನಾನು ಆತ್ಮ. ದೇಹದ ಜಗತ್ತಿನಿಂದ ಭಿನ್ನನಾಗಿ ಮೇಲೆ ಹಾರುತ್ತಿದ್ದೇನೆ. ದೇಹವನ್ನು ಮರೆತು ಸಂಬಂಧಗಳನ್ನು ಮರೆತು ದೇಹದ ಆಕರ್ಷಣೆಯಿಂದ ಮುಕ್ತನಾಗಿ ಸಂಬಂಧಗಳ ಆಕರ್ಷಣೆಯಿಂದ ಮುಕ್ತನಾಗಿ ನಾನು ಆತ್ಮ. ಸಂಪೂರ್ಣ ಸ್ವತಂತ್ರ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದೇನೆ. ದೇಹದಿಂದ ಭಿನ್ನನಾಗಿ ಆತ್ಮ ಜ್ಯೋತಿಯಾದ ನಾನು ಹಗುರತೆಯ ಅನುಭವ ಮಾಡುತ್ತಿದ್ದೇನೆ. ಭೂಮಿಯ ಆಕರ್ಷಣೆಯಿಂದಲೂ ಮುಕ್ತ ಆಗಿ ನಾನು ಆತ್ಮ. ಪಂಚತತ್ವದ ಲೋಕವನ್ನು ದಾಟಿ ನನ್ನ ನಿಜ ಮನೆಯನ್ನು ತಲುಪುತ್ತಿದ್ದೇನೆ ಕೆಂಪು ಹೊಂಬಣ್ಣದಿಂದ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಜ್ಯೋತಿಗಳ ಲೋಕದಲ್ಲಿ ನಾನು ಆತ್ಮ. ಸಂಪೂರ್ಣ ಬಂಧನದಿಂದ ಮುಕ್ತನಾಗಿ ಹಗುರತೆಯ ಅನುಭವ ಮಾಡುತ್ತಿದ್ದೇನೆ.
ನಾನು ಆತ್ಮ ನಿರಾಕಾರಿ ಆತ್ಮದ ಲೋಕದಲ್ಲಿ ನಿರಾಕಾರಿ ವೃಕ್ಷದಲ್ಲಿ ನನ್ನ ಸ್ಥಾನದಲ್ಲಿ ಹೋಗಿ ವಿರಾಜಮಾನನಾಗಿದ್ದೇನೆ ನಿರಾಕಾರಿ ಜಗತ್ತಿನಿಂದ ಕೆಳಗೆ ಬರುವಾಗ ನಾನು ಆತ್ಮ ಯಾವ ಸ್ಥಾನದಿಂದ ಕೆಳಗೆ ಬಂದಿದ್ದೆ ಈಗ ಪುನಃ ಆ ನಿರಾಕಾರಿ ವೃಕ್ಷದಲ್ಲಿ ನನ್ನ ಸ್ಥಾನದಲ್ಲಿ ಹೋಗಿ ಸ್ಥಿತನಾಗಿದ್ದೇನೆ ನಾನು ನಿರಾಕಾರಿ ವೃಕ್ಷದಲ್ಲಿ ಬೀಜ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ ನಿರಾಕಾರಿ ವೃಕ್ಷದಲ್ಲಿ ಮಹಾಜ್ಯೋತಿಯಾದ ಪರಮಾತ್ಮ ತಂದೆ ಬೀಜ ರೂಪದಲ್ಲಿ ಇದ್ದಾರೆ ವೃಕ್ಷದ ಬೀಜ ಆಗಿರುವ ಪರಮಾತ್ಮ ತಂದೆಯ ಸಂತಾನ ನಾನು ಆತ್ಮ ಜ್ಯೋತಿ ರೂಪದಲ್ಲಿ ನನ್ನ ನಿಜ ಸ್ಥಾನದಲ್ಲಿ ಸ್ಥಿತನಾಗಿ ಅನಾದಿ ಸ್ವರೂಪದ ಅನುಭವವನ್ನು ಮಾಡುತ್ತಿದ್ದೇನೆ ಅನಾದಿಯಲ್ಲಿ ನಾನು ನಿರಾಕಾರಿ ವೃಕ್ಷದ ನಿವಾಸಿಯಾಗಿದ್ದೆ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಸಂತಾನ ಆತ್ಮ ಜ್ಯೋತಿಯಾಗಿದ್ದೆ ಈಗ ಅಂತ್ಯದಲ್ಲಿ ಪುನಃ ನಾನು ಪರಮಾತ್ಮ ತಂದೆಯ ಸಂತಾನ ಪರಮಾತ್ಮ ತಂದೆಯ ಸಮಾನ ಸ್ಥಿತಿಯ ಅನುಭವವನ್ನು ಮಾಡಬೇಕಾಗಿದೆ ನಾನು ಆತ್ಮ ಪುನಃ ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ ಪವಿತ್ರ ಲೋಕವಾದ ಪರಮಧಾಮದಲ್ಲಿ ನಾಲ್ಕು ಕಡೆ ಪವಿತ್ರತೆಯ ಪ್ರಕಾಶ ಹರಡಿದೆ ನಾನು ಪವಿತ್ರ ಲೋಕದಲ್ಲಿ ಸಂಪೂರ್ಣ ಪವಿತ್ರ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ
ಪವಿತ್ರತೆಯ ಸಾಗರ ತಂದೆಯನ್ನು ನನ್ನ ಸಾನ್ನಿಧ್ಯದಲ್ಲಿ ನೋಡುತ್ತಾ ಪವಿತ್ರತೆಯ ಸಾಗರನ ಮಗುವಾದ ನಾನು ಸಂಪೂರ್ಣ ಪವಿತ್ರ ಸ್ಥಿತಿಯ ಅನುಭವದಲ್ಲಿ ಸ್ಥಿತನಾಗಿ ಮಾಸ್ಟರ್ ಪವಿತ್ರತೆಯ ಸಾಗರನಾಗಿದ್ದೇನೆ ಆತ್ಮಜ್ಯೋತಿಯಾದ ನಾನು ಪವಿತ್ರ ಲೋಕದಲ್ಲಿರುವ ಸಂಪೂರ್ಣ ಪವಿತ್ರತೆಯ ಪ್ರಕಾಶವನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಪವಿತ್ರ ಆತ್ಮನಾಗಿದ್ದೇನೆ ಪರಮ ಪವಿತ್ರ ಆತ್ಮನಾದ ನನ್ನ ಮೂಲಕ ಅನಂತ ಪವಿತ್ರತೆಯ ಪ್ರಕಾಶದ ಕಿರಣ ಇಡೀ ವಿಶ್ವದಲ್ಲಿ ಹರಡುತ್ತಿದೆ ನಾನು ಮಾಸ್ಟರ್ ಪವಿತ್ರತೆಯ ಸಾಗರ ಆತ್ಮನಾಗಿದ್ದೇನೆ ನಾನು ಆತ್ಮ ಸರ್ವಶಕ್ತಿವಂತನ ಸಂತಾನ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ಆತ್ಮನಾದ ನನ್ನಲ್ಲಿ ಅನಂತ ಶಕ್ತಿ ಅಡಗಿದೆ ಪರಮಾತ್ಮ ತಂದೆಯಲ್ಲಿ ಎಷ್ಟು ಶಕ್ತಿ ಇದೆಯೋ ಪರಮಾತ್ಮ ಮನ ಮಗುವಾದ ನನ್ನಲ್ಲೂ ಕೂಡ ಅಷ್ಟೇ ಶಕ್ತಿ ಇದೆ ನಾನು ಶಕ್ತಿ ಸ್ವರೂಪ ಆತ್ಮನಾಗಿದ್ದೇನೆ ಆತ್ಮನಾದ ನಾನು ಸ್ವಯಂ ಅದ್ಭುತವಾದ ಶಕ್ತಿಯಾಗಿದ್ದೇನೆ ಅಸಂಭವ ಕಾರ್ಯವನ್ನು ಸಂಭವ ಮಾಡುವಂತಹ ಅಪಾರ ಶಕ್ತಿ ನನ್ನಲ್ಲಿ ಇದೆ ನಾನು ಸರ್ವಶಕ್ತಿಗಳಿಂದ ಸಂಪನ್ನನಾದ ಆತ್ಮನಾಗಿದ್ದೇನೆ ನಾನು ಆತ್ಮ ಸುಖದ ಸಾಗರನ ಸಂತಾನ ಸುಖ ಸ್ವರೂಪ ಆತ್ಮನಾಗಿದ್ದೇನೆ ಸ
ಸುಖ ಸ್ವರೂಪ ಆತ್ಮನಾದ ನಾನು. ದುಃಖದಿಂದ ಮುಕ್ತನಾಗಿದ್ದೇನೆ. ನಾನು ಆತ್ಮ. ಸುಖದ ಅನುಭವದಲ್ಲಿ ಸ್ಥಿತನಾಗಿದ್ದೇನೆ. ಯಾವ ಸುಖಕ್ಕಾಗಿ ನಾನು ಜನ್ಮ ಜನ್ಮಾಂತರದಿಂದ ಹುಡುಕುತ್ತಿದ್ದೆ, ಚಡಪಡಿಸುತ್ತಿದ್ದೆ, ಆ ಸುಖ ನನ್ನಲ್ಲೇ ಸಮಾವೇಶ ಆಗಿದೆ. ಸುಖದಾತನ ಮಗುವಾದ ನಾನು ಮಾಸ್ಟರ್ ಸುಖದಾತನಾಗಿದ್ದೇನೆ. ಸುಖ ಸ್ವರೂಪ ಆತ್ಮನಾದ ನನ್ನ ಸಮೀಪಕ್ಕೆ ದುಃಖದ ಅಲೆ ಕೂಡ ಬರಲು ಸಾಧ್ಯ ಇಲ್ಲ. ನಾನು ಅನಂತ ಸುಖದ ಅನುಭವವನ್ನು ಮಾಡುತ್ತಿರುವ ಅತೀಂದ್ರಿಯ ಸುಖದ ಅನುಭವ ಮಾಡುತ್ತಿರುವ ಸುಖ ಸ್ವರೂಪ ಆತ್ಮನಾಗಿದ್ದೇನೆ. ಪ್ರೇಮದ ಸಾಗರನ ಸಂತಾನನಾದ ನಾನು ಪ್ರೇಮ ಸ್ವರೂಪ ಆತ್ಮನಾಗಿದ್ದೇನೆ. ಆತ್ಮನಾದ ನಾನು ಪ್ರೀತಿಯ ಸಾಗರನ ಮಗು. ನನ್ನಲ್ಲಿ ಅಪಾರ ಪ್ರೀತಿ ಅಡಗಿದೆ. ಪ್ರೀತಿಯ ಸಾಗರ ತಂದೆ, ನನ್ನನ್ನು ತಮ್ಮ ಸಮಾನ ಮಾಸ್ಟರ್ ಪ್ರೀತಿಯ ಸಾಗರನನ್ನಾಗಿ ಮಾಡಿದ್ದಾರೆ. ನಾನು ಜನ್ಮ ಜನ್ಮಾಂತರದಿಂದ ಸತ್ಯ ಪ್ರೀತಿಗಾಗಿ ಬಾಯಾರಿದ್ದೆ. ಆ ಪ್ರೀತಿ ಪ್ರೀತಿಯ ಸಾಗರನ ಮಗುವಾದ ನನ್ನಲ್ಲೇ ಸಮಾವೇಶ ಆಗಿದೆ. ನಾನು ಅನಂತ ಪ್ರೀತಿಯ ಅನುಭವದಲ್ಲಿ ತಲ್ಲೀನನಾಗಿರುವ ಪ್ರೇಮ ಸ್ವರೂಪ ಆತ್ಮನಾಗಿದ್ದೇನೆ. ಆತ್ಮ
ಜ್ಯೋತಿಯಾದ ನಾನು. ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆಯ ಸಂತಾನ ಮಾಸ್ಟರ್ ಜ್ಞಾನ ಸೂರ್ಯನಾಗಿದ್ದೇನೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರನ ಮಗುವಾದ ನಾನು ಮಾಸ್ಟರ್ ಜ್ಞಾನದ ಸಾಗರನಾಗಿದ್ದೇನೆ. ಅಜ್ಞಾನದಿಂದ ಮುಕ್ತನಾದ ಜ್ಞಾನದ ಪ್ರಕಾಶದಿಂದ ಪ್ರಜ್ವಲಿಸುತ್ತಿರುವ ಜ್ಞಾನ ಸ್ವರೂಪ ಆತ್ಮ ನಾನು. ಜ್ಞಾನದ ಶಕ್ತಿಯಿಂದ ಸಂಪನ್ನ ಆಗಿರುವ ಮಾಸ್ಟರ್ ಜ್ಞಾನ ಸೂರ್ಯ ಆತ್ಮ ನಾನಾಗಿದ್ದೇನೆ. ನನ್ನಲ್ಲಿ ಅದ್ಭುತವಾದ ಅನಂತ ಜ್ಞಾನ ಸಮಾವೇಶ ಆಗಿದೆ. ಜ್ಞಾನದಿಂದ ಸಂಪನ್ನನಾದ ನಾನು ಧನವಂತ ಆತ್ಮನಾಗಿದ್ದೇನೆ. ನಾನು ಆತ್ಮ ಆನಂದದ ಸಾಗರನಾದ ಪರಮಾತ್ಮ ತಂದೆಯ ಸಂತಾನ ಆನಂದ ಸ್ವರೂಪ ಆತ್ಮನಾಗಿದ್ದೇನೆ. ನನ್ನಲ್ಲಿ ಅನಂತ ಆನಂದ ಸಮಾವೇಶವಾಗಿದೆ. ನಿರಂತರ ಖುಷಿಯ ಅನುಭವದಲ್ಲಿ ಸ್ಥಿತ ಆಗಿರುವ ಖುಷಿಯ ಖಜಾನೆಯಿಂದ ಸಂಪನ್ನನಾದ ಬೇಸರದಿಂದ ಮುಕ್ತನಾದ ಆನಂದ ಸ್ವರೂಪ ಆತ್ಮನಾಗಿದ್ದೇನೆ. ಗುಣಗಳ ಸಾಗರನಾದ ಪರಮಾತ್ಮನ ಮಗುವಾದ ನಾನು ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತ ಆಗಿ ಸಂಪೂರ್ಣ ಅವಗುಣದಿಂದ ಮುಕ್ತನಾಗಿ ಸರ್ವ ಗುಣಗಳಿಂದ ಸಂಪನ್ನನಾಗಿದ್ದೇನೆ.
ಗುಣಸ್ವರೂಪ ಆತ್ಮನಾಗಿದ್ದೇನೆ. ನಾನು ಆತ್ಮ, ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಭಾಗ್ಯವಿದಾತನನ್ನೇ ತಂದೆಯನ್ನಾಗಿ ಪಡೆದ ನಾನು ಜಗತ್ತಿನಲ್ಲಿರುವ ಸರ್ವ ಆತ್ಮರಿಗಿಂತ ಹೆಚ್ಚು ಭಾಗ್ಯಶಾಲಿಯಾಗಿದ್ದೇನೆ. ನಾನು ವಿಜಯಿ ಆತ್ಮನಾಗಿದ್ದೇನೆ. ವಿಜಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ಪರಮಾತ್ಮನ ಸಂತಾನನಾದ ನಾನು ಸದಾ ವಿಜಯಿ ಆತ್ಮನಾಗಿದ್ದೇನೆ. ನಾನು ಆತ್ಮ, ಸರ್ವಗುಣ ಸರ್ವಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ನಾನು ನನ್ನ ಅನಾದಿ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ನನ್ನ ನಿಜ ಮನೆಯಾದ ಪರಮಧಾಮದಲ್ಲಿ ಶರೀರದಿಂದ ಭಿನ್ನನಾದ ಅಶರೀರಿ ಆತ್ಮನಾದ ನಾನು ದೇಹಾಭಿಮಾನದಿಂದ ಮುಕ್ತನಾದ ವಿದೇಹಿ ಆತ್ಮನಾದ ನಾನು ವಿದೇಹಿ ಸ್ಥಿತಿಯಲ್ಲಿ ಸ್ಥಿತನಾಗಿ ಅನಂತ ಆನಂದದ ಅನುಭವದಲ್ಲಿ ತಲ್ಲೀನನಾಗಿದ್ದೇನೆ. ನನ್ನ ನಿಜ ಸ್ವರೂಪದಲ್ಲಿ ನಾನು ಆತ್ಮ, ಮುಕ್ತ ಸ್ಥಿತಿಯ ಅನುಭವದಲ್ಲಿ ಸ್ಥಿತನಾಗಿದ್ದೇನೆ. ನಾನು ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತನಾಗಿ ಪರಮಾತ್ಮ ತಂದೆಯ ಸಮಾನ ಸಂಪನ್ನನಾಗಿದ್ದೇನೆ. ಸಂಪೂರ್ಣನಾಗಿದ್ದೇನೆ.
ನನ್ನ ಈ ಅನಾದಿ ಸ್ವರೂಪ ನನ್ನ ಈ ನಿಜ ಸ್ವರೂಪ ನನಗೆ ಅದ್ಭುತವಾದ ಆನಂದದ ಅನುಭವ ಮಾಡಿಸುತ್ತಿದೆ ನನ್ನ ನಿಜ ಸ್ವರೂಪದಲ್ಲಿ ಸ್ಥಿತನಾದ ನಾನು ಆತ್ಮ ಸರ್ವ ಪಾಪದಿಂದ ಮುಕ್ತನಾದ ಪವಿತ್ರ ಆತ್ಮನಾಗಿದ್ದೇನೆ ಶುದ್ಧ ಆತ್ಮನಾಗಿದ್ದೇನೆ ಪರಮಾತ್ಮ ತಂದೆಯ ಸಮಾನ ಸ್ಥಿತ ಆಗಿರುವ ಈ ಸ್ವರೂಪದಲ್ಲಿ ನಾನು ಅಪಾರ ಸುಖದ ಅನುಭವವನ್ನು ಮಾಡುತ್ತಿದ್ದೇನೆ ದೇಹಾಭಿಮಾನದಿಂದ ಮುಕ್ತನಾದ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತನಾದ ನಾನು ಅದೃಷ್ಟಶಾಲಿ ಆತ್ಮನಾಗಿದ್ದೇನೆ ಓಂ ಶಾಂತಿ